ಬಾಕ್ എന്ന് ചൊല്ലി ഓരോരുത്തർ ബാക്കിയുണ്ടല്ലോ. നാലിനാട് നൂർബിലെ കാരണന്മാരായിട്ട് ഇടബല തനക്കാരായിട്ട് തറവാടുകാർ പത്ത് കാരണ മനുഷ്യന്മാർ ഒത്തോർന്ന് സർവവിഘ്ന നിവാരക ശ്രീ മഹാഗണപതി ദേവനും ഗ്രാമത്തിലെ മഹാദേവനായ ശ്രീ സോമനാഥ ദേവനും അങ്ങനെ ഞങ്ങളെല്ലാവരും ഭയഭക്തി ഭാവത്തിൽ ആരാധിക്കണം. ഉള്ളാളം ഉറിഞ്ഞു പൊയ്യേളി പടിപിടാറായിക്കൊണ്ടിച്ച മഹാൻ ശക്തി ജഗന്മാತೆ തമ്പ്രാട്ടി ನಾಲ್ವೇರೆ ಕಾರ್ತಿಕಾರಕ್ಕಾರನ್ನು അങ്ങനെ ಉಳ್ಳಾಳ ಬೈಲ್ ಅಧಿಪತಿ ವೈದ್ಯನಾಥ ದೇವನಂ അങ്ങനെ ಆಸುಪಾಸಲಿ ಉಡೆಯಂಗತೆ ಎಲ್ಲ ಸರ್ವಶಕ್ತಿ ನೇರನ ಮುನ್ನಬಿಟ್ಟು ಭಕ್ತಿಯೋಡಾಗಿ ಪ್ರಾರ್ಥನೆಯನ್ನು ಇನ್ನಿಪ್ಪ ಉಳ್ಳಾಳ ನಾಲಿನಾಡು ನೂರ್ಬಿಲ್ಲಿ കാരണന്മാർ നാല് തറവാടുകാർ ഊരക്കാർ നാലിനാട്ടിലെ പ്രതികളും 10 ഉത്തോർന്നിട്ട് മാതാക്കന്മാർക്ക് കൊല്ലത്തിന് കൊല്ല കൈച്ചൊണ്ട് ഭരണങ്ങത്തി തുലാമാಸ 10 ತುಲಾಪುತ್ತೇರಿನ ಕೊಂಡುಬಿಡ್ತಿದ್ದಾರೆ. ಆ ಪ್ರಕಾರ ತಾದಲೆ ಕಣ್ಣೀರಾವಳಿ ತಿರುಪಡಿಲಿ ಕಾಣಂಬಿಚ್ಚೆ ಶೇಷ ಇಲ್ಲಿ ಆರಾರೆ ಪಾಡ್ತೇನೆ ಎನಿ ಕಂಡಿತೀನಿ ಕಾಲನೇರ ಈ ಕಾಲನೇರ ಬೆಸಗಲಿಗಮ ಅಮೃತಗಲಿಗಮ ಹಿಂಗೆ ಚೇರಿ ಮನಸ್ಸು ಮಾರ್ಕ ಬರನಿ ಸಾಗಿಕಲ್ಲ ಅದು ಎತ್ತರೋ ಬೆಸ ಹಾಕೊಂಡು ಹಿಂಗೆ ಬೆಸತನ ದೂರ ಹಾಕಿಟ್ಟು ಅಮೃತ ಗಲಿಗೆನ ಈ ನೇರಕ್ಕೆ ಒದಗಿ ತಂದಿಟ್ಟು ಇದ್ನಿ ಕುರಿ ಕಾವಟ್ಟು ಕನಿ ಕಾವಟ್ಟು ಏದೋರಿ ವಾಟಕ್ಕೆ ಎಡೆ ಬರ್ತಾದೆ ಆ ಕನಿನ ಆಯ್ಚೋಡ ಕಾಯ್ಚೆ ನೇರಂ ಬರ್ತಿ ತಂದಿಟ್ಟು ಎರಗನಂಕ ತುಲಾಮಾಸ 10 ತುಲಾ ಪುತ್ತೇರಿನ ಎಲ್ಲಾರ ಎಡಬಲ ನಿಪ್ಪಿಸಿಟ್ಟು ಏಕರಾಶಿ ಹಾಕಿಟ್ಟು 10 ಮಕ್ಕ ಒರೆ ಅಮ್ಮನೆ ಮಕ್ಕಳ ಬಲ ಕಲ್ಪಿಸಿಟ್ಟು ಏದೋರಿ ವಿಘ್ನಗಳು ಇಲ್ಲದೆಗೊಂಡು ವೇಳೆ ವೇಳೆಗೆ ಚಂದದಲ್ಲಿ ನಡೆತಿಟ್ಟು ಕರ್ನಾಟಕ ಪುಣ್ಯ ಕೀರ್ತಿ ನಮ್ರಾಟಿ 4 ಕಾರ್ಯ ಅಗತ್ಯമായ ಕನಿನ ಕಂಡ ಆಯುರ್ವಾದನ ಮೇಲೆ ಚಂದത്തിൽ ಸ್ವೀಕಾರ ಹಾಕಿದ್ದು ಮೇಲ್ಕಾಲಕ್ಕೆ ಈ ಕುಟುಂಬ ಸಂಸಾರಕ್ಕೆ ನಲ್ಲದಾಯ ಜ್ಞಾನ ಬುದ್ಧಿ ಶಕ್ತಿ ಆರೋಗ್ಯವಾಗಿ ಸುಖ ಸಂಪತ್ತು ದೀರ್ಘ ಆಯುಷ್ಯವು ಮನಸ್ಸಿನ ದೇವಾಚರಣೆ ಸರ್ವ ಕಾರಣ ಚಂದದಲ್ಲಿ ನೆರವೇರಿಸಿದೆ ಮೇಲ್ಕಾಲಕ್ಕೆ ನಲ್ಲೆಲ್ಲ ಸೇವನೆ ಕೊಂಡೊತ್ತಿಗೆ ಸೇರಿ ಸೌಭಾಗ್ಯತೆ ಅನುಗ್ರಹಿಸಿದೆ ಸ್ವಲ್ಪ ಸರ್ವ ಸದಾ ಕಾತ್ರ ಕ್ಷಣಾಗ್ನಿ ಪುಣ್ಯ ಕೀರ್ತಿ ಅಂತ 4 ಆಸುಪಾಸನೆ ಸರ್ವ ಶಕ್ತಿ ಸದಾ ಕಾತ್ರ ಹೊಡಿತೀವಿ ಅಮ್ಮನಿಗೆ ಸರಿ ಆಡಂತಾನೆ ಮತ್ತೆ ನನಗೆ ಇದೆಲ್ಲ ಸಲ ಆಗ್ತದೆ ನಾವು